ಏನಿದು? ಶ್ರೀಕೃಷ್ಣ ಪರಮಾತ್ಮನ ದರ್ಶನವನ್ನು ಪಡೆದು ಧನ್ಯನಾಗೋಣವೆಂದು ಬಂದರೆ ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವರಲ್ಲ. ನಾಗಾಶ್ಚಯನ ಹರಿ ನಾಗಾಶ್ಚಯನ ಹರಿ ಈ ಪರಿ ಯೋಗ ನಿದ್ರೆಯಲ್ಲಿ ಹುದು ಬಹುಸೋಜುಗ ಯೋಗ ನಿದ್ರೆಯಲ್ಲಿ ಹುದು ಬಹುಸೋಜುಗ ನಾಗಾಶ್ಚಯನ ಹರಿ ಕಡುವ ಕೈಸಿ ಅರಿಯು ಯುಗ ಯುಗಗಳು ಅವತಾರವನೆತ್ತಿ ಕುರುಪಾಂಡವರ ಸಹಿತ ಜಗದ ಜನರ ಜಂಜಾಟವನಿಗಲು ನಾಗ ಶಯನ ಹರಿ ಈ ಬಾರಿ ಯೋಗ ನಿದ್ರೆಯಲ್ಲಿ ಹುದು ಬಹುಸೋಜುಗ ಯೋಗ ನಿದ್ರೆಯಲ್ಲಿ ಹುದು ಬಹುಸೋಜುಗ ನಾಗ ಶಯನ ಹರಿ ಕುರು ಪಾಂಡವರ ಭೂಮಿ ವಿಚಾರದಿ ಚಿಂತೆಗೀಡಾಗಿ ಹನು ಸೂತ್ರಧಾರ ಕುರು ಪಾಂಡವರ ಭೂಮಿ ವಿಚಾರದಿ ಚಿಂತೆಗೀಡಾಗಿ ಹನು ಸೂತ್ರಧಾರ ಹರಿಯ ನಟನೆಯು ಆಶ್ಚರ್ಯಕರ ಹರಿಯ ನಟನೆಯು ಆಶ್ಚರ್ಯಕರ ಹರಿಯ ನಟನೆಯು ಆಶ್ಚರ್ಯಕರ ನಿಗಮ ಗೋಚರನ ಕೀರ್ತಿಯ ಪಾರ ನಿಗಮ ಗೋಚರನ ಕೀರ್ತಿಯ ಪಾರ ನಾಗ ಶಯನ ಹರಿ ನಾಗ ಶಯನ ಹರಿ ಈ ಪರಿ ಯೋಗ ನಿದ್ರೆಯಲ್ಲಿ ಹುದು ಬಹುಸೋಜುಗ ಯೋಗ ನಿದ್ರೆಯಲ್ಲಿ ಹುದು ಬಹುಸೋಜುಗ ನಾಗ ಶಯನ ಹರಿ ನಾಗ ಶಯನ ಹರಿ ನಾಗ ಶಯನ ಹರಿ ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ನಾನು ಕ್ಷಣಕಾಲ ವಿಶ್ರಮಿಸುವೆನು. ಏನಿ ಭವ್ಯ ಭವನದ ಶೃಂಗಾರ ವೈಭವ ಏನಿ ಭವನದ ವೈಭವ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನೋಡಲಾನಂದವಾಗಿದೆ ನೋಡಲಾನಂದವಾಗಿದೆ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ತದಿ ನಗುತ್ತಿವೆ ಮತ್ತು ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿವೆ ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ತದಿ ನಗುತ್ತಿವೆ ಮತ್ತು ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿವೆ ದೇವಲೋಕಾದಿಲೋಕವೇ ಮೆರುಗಿ ಧರೆಗಿಳಿದಂತಿದೆ ದೇವಲೋಕಾದಿಲೋಕವೇ ಮೆರುಗಿ ಧರೆಗಿಳಿದಂತಿದೆ ಎನಿತು
ಕೃಷ್ಣನ ದರ್ಪದ ಸಿರಿತನ ಎನಿತು ಹಿ ಕೃಷ್ಣನ ದರ್ಪದ ಸಿರಿತನ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನೋಡಲಾನಂದವಾಗಿದೆ ನೋಡಲಾನಂದವಾಗಿದೆ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ ಏನಿ ಭವನದ ಕಲಾಕೃತಿ ಎಲ್ಲೆಲ್ಲಿಯೂ ಕಾಣದಂತ ಅತ್ಯದ್ಭುತ ಕಲಾವಿನ್ಯಾಸಗಳಿಂದ ಕೂಡಿ ರಂಗು ರಂಗುಗಳಿಂದ ಕಂಗೊಳಿಸುತ್ತಿರುವುದಲ್ಲ ಈ ನಂದಗೋಪಾಲನ ಶಯನಾ ಮಂದಿರ. ಇಂದ್ರ ವರ್ಣ ಯಮ ಬ್ರಹ್ಮಾದಿ ದೇವತೆಗಳನ್ನೇ ಸೂರ್ಯಗೊಳಿಸುವಂತೆ ಕಂಗೊಳಿಸುತ್ತಿರುವುದಲ್ಲ ಈ ಶ್ರೀಕೃಷ್ಣನ ಶಯನಾಗೃಹ. ಸೊಬಗು ಸೊಬಗು ಹಬ್ಬ ದೃಷ್ಟಿ ಬೀರಿದೊಡೆಯಲ್ಲ ಚಿತ್ತ ಚಾಂಚಲ್ಯಗೊಳಿಸಿ ಶೃಂಗಾರ ಭಾವ ಮೂಡಿಸುವ ಅಪ್ಸರೆಯರ ಭಾವಭಂಗಿಗಳ ಮಧುರ ಮಿಲನ. ಅಯ್ಯಾರೇ ಸೊಬಗು ಸೊಬಗು. ಛೇ ನನಗೆ ಈ ತರದ ಭ್ರಾಂತಿ. ಅಗಂಡ ಬರದ ಗಂಡ ಚಕ್ರವರ್ತಿ ಸಾರ್ವಭೌಮನಾಗಿ ದಿಗ್ದಿಗಂತ ಯಶೋರಾಜಿತ ಛತ್ರವಕುಲ ಭಯಂಕರ ದೀಪನಾಗಿ ಅಶ್ಚಿನಾವತಿ ರತ್ನ ಸಿಂಹಾಸನದ ಮೇಲೆ ಕುಳಿತು ರಾರಾಜಿಸಬೇಕಾಗಿರುವ ಸಿಂಹಬಲನಾದ ನನ್ನ ಭವನಕ್ಕಿಂತಲೂ ಮಾಧವನ ಭವನ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ, ಕೂಡದು ಇದಕ್ಕೂ. ಓಹೋ, ಶಿಲಾಬಾಲಕಿಯರ ಭಾವಭಂಗಿಯ ತೋರಿ ಹೋರೆ ನೋಟವ ಬೀರಿ ಸುಪ್ತ ಶರೀರವನ್ನೇ ಬಡಿದೆಬ್ಬಿಸುವ ಈ ವರಂಗನೆಯರ ಕಡೆಗಣ್ಣಿನ ಕುಡಿ ನೋಟದ ವೈಖರಿ ಏನು, ಸೊಬಗೇನು, ಸೌಂದರ್ಯವೇನು. ಹಾ ಹಾ ಚಂದ್ರನಂತೆ ಬಳೆಯುವ ನವಚಂದ್ರಕಾಂತೆಯ ಬಳ್ಳಿಯಂತೆ ಬಳಕುವ ನಡುವು, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕ, ಮನ್ಮಥನೇ ನಾಚುವಂತಹ ಮಂದಹಾಸ. ಅಬ್ಬಾ, ಇವರೀರ್ವನನ್ನು ಕಂಡೊಡನೆ ನನ್ನತ್ತ ಬಾ, ನನ್ನತ್ತ ಬಾ ಎಂದು ಕೈ ಬೀಸಿ ಕರೆಯುತ್ತಿರುವರಲ್ಲ ಈ ನವತರುಣಿಯರು. स्वागत स्वागत गुरु नंदना, स्वागत स्वागत गुरु स्वागत भैया दुर्योधना, सुस्वागत भैया दुर्योधना, स्वागत स्वागत गुरु नंदना. कुरुवंश कुल तिलक कौरवेश्वर, कुरुवंश कुल तिलक कौरवेश्वर, नवरत्न खचित सिंहासनाधीश्वर, कुरुवंश कुल तिलक कौरवेश्वर, नवरत्न खचित सिंहासनाधीश्वर, अखिल साम्राट चक्रेश्वरा,
ಗೌರವೇಶ್ವರ ಅಖಿಲ ಸಾಮ್ರಾಟ ಚಕ್ರೇಶ್ವರ ಅಖಿಲ ಸಾಮ್ರಾಟ ಚಕ್ರೇಶ್ವರ ಅಖಿಲ ಸಾಮ್ರಾಟ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ಕೌರವ ರಣರಂಗದಿ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಸುಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ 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 ಗುರುನಂದನ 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 ಛೇ ಇದೇನು ಕನಸೆ ಅಥವಾ ನನಗೆ ಭ್ರಮೆ? ಆಹಾ, ಇದೆಲ್ಲವೂ ಮಾಧವನ ಮಾಯೆ. ಇರಲಿ. ಹೋ ಸಾತ್ಯಕಿ ಕೃಷ್ಣನಲ್ಲಿ ಕುರುನಂದನ ಪ್ರಣಾಮಗಳು. ಕುರುನಂದನ, ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ಓಹೋ, ಮಾಧವನು ಮಲಗಿರುವನು. ವಸಂತ ಕುಸುಮಾಗ್ರಣಿತ ಕುಸುಮಕರ ಸುಗಂಧ ಸುಪರಿಮಳ ಸುವಾಸನೆ ಕಂಪಿನಿಂದ ಕಂಗೊಳಿಸುತ್ತ ಚತುರ್ದಶ ಬ್ರಹ್ಮಾಂಡಗಳಲ್ಲಿ ಅಚಲ ಕೀರ್ತಿ ಗಳಿಸಿದ ಮಥುರಾ ನಗರದ ಹರಸ ನಂದ ಗೋಪಾಲನು ಹಗಲು ವೇಳೆ ಮಲಗಿ ನಿದ್ರಿಸುವ ರಹಸ್ಯಕ್ಕೆ ಏನೋ ಕಾರಣವಿರಬೇಕು. ಇರಲಿ, ಎಚ್ಚರವಾಗಲಿ. ಸಾತ್ಯಕಿ, ಇನ್ನಲ್ಲಿ ಒಂದು ಮಾತು. ಅದು ಏನು ಸುಯೋಧನ? ಕುರು ಪಾಂಡವರ ಸಮರ ಸಂಭವಿಸಲಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಿ ನಿಲ್ಲಬೇಕು. ಕುರುನಂದನ, ಅದನ್ನೀಗ ನಾನು ಹೇಳಲು ಸಾಧ್ಯವಿಲ್ಲ. ಏಕೆ ಸಾಧ್ಯವಿಲ್ಲ ಸಾತ್ಯಕಿ? ನಾವೆಲ್ಲ ಶ್ರೀಕೃಷ್ಣ ಪರಮಾತ್ಮನ ಆರಾಧಕರು. ಶ್ರೀಕೃಷ್ಣ ಪರಮಾತ್ಮನು ಎಲ್ಲಿರುವನು, ನಾವು ಅಲ್ಲಿಯೇ ಇರುವೆವು. ಹಾ, ಸರಿಯಾದ ಮಾತು ಸಾತ್ಯಕಿ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಇಡೀ ಯಾದವ ಸೈನ್ಯ ನಮಗೆ ಸೇರಿದಂತೆಯೇ. ಸೇರಿದರೂ ಸೇರಬಹುದು ಸುಯೋಧನ. ಯಾರಾದರೂ ಯಾಚನೆಗಾಗಿ ಬಂದಾಗ ನಿರೀಕ್ಷಿಸುವುದು ತಪ್ಪುವುದಿಲ್ಲ. ಮಾಧವನು ಎಚ್ಚರವಾಗುವ ತನಕ ನಾನು ಈ ಮಂದಿರದಲ್ಲಿ ಕಾದು ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಭೂಪಾಲಕನಾಗಬೇಕಾಗಿರುವ ನಾನು ಈ ಗೋಪಾಲಕನ ಪಾದದಡಿಯಲ್ಲಿ ಅಸಂಭವ, ಅಪಮಾನ, ಕುರುಕುಲಕ್ಕೆ ಅಗೌರವ. ನನಗೆ ಯೋಗ್ಯವಾದ ಪೀಠ ಪರಮಾತ್ಮ ವಾಸುದೇವ, ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಲ್ಲಿ ವಾಸುದೇವಂ. ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಲ್ಲಿ ವಾಸುದೇವಂ. ಸದಾ ನಿನ್ನ ಅಭಯಂ ದೀನ ಬಂಧು ನಿಗಮಾಗಮ ಪರಮಾತ್ಮ. ದೀನ
ದೀನಬಂಧು ನಿಗಮಾಗಮ ಅಗಣಿತ ಗುಣಗಣ ಹರಿಕುಲ ವಂದನ. ಅಗಣಿತ ಗುಣಗಣ ಹರಿಕುಲ ವಂದನ. ಜಗದ ವ್ಯಾಪಕ ಕೃಷ್ಣ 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 ಜಗದ ವ್ಯಾಪಕ ಜಗದ ಜೀವಾತ್ಮಕ ಪರಮಾತ್ಮ. ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ಪರಮಾತ್ಮ ವಾಸುದೇವ. ನಂಬಿದ ಭಕ್ತರ ಅಭಯ ಪ್ರದಾತ ಸಿಂಧು ಜಯನ ಅರವಿಂದ ನಯನ ಪೊರೆ ಪರಮಾತ್ಮ. ಸಿಂಧು ಜಯನ ಅರವಿಂದ ನಯನ ಪೊರೆ ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದೆ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ. ಸಾತ್ಯಕಿ, ಎಲ್ಲಿ ನನ್ನ ಪ್ರಾಣಸಖನು? ಅರ್ಜುನ, ಇನ್ನೆಲ್ಲಿ ನಿನ್ನ ಪ್ರಾಣಸಖನು? ನಿನ್ನ ಆಲಸ್ಯದ ವಿಳಂಬದಿಂದ ಎಲ್ಲವೂ ಸರ್ವನಾಶವಾಯಿತು. ಏಕೆ? ಏನಾಯಿತು ಸಾತ್ಯಕಿ? ಅದನ್ನು ನನ್ನಿಂದ ಹೇಳಲಾಗದು, ನೀನೇ ನೋಡು. ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ, ಎಲ್ಲ ನಿನ್ನ ಆಲಸ್ಯದ ಪ್ರವೃತ್ತಿಯಿಂದ ಇಂದು ದುರ್ಯೋಧನನು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯುವನು. ಎಂತಹ ವಿಳಂಬನೆ ಪಾರ್ಥ! ಇದು ವಿಡಂಬನೆ ಅಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ಇದಕ್ಕೆ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಬೆಂಬಲ ಸದಾ ಪಾಂಡವರಿಗೆ ಹೊರತು ಅನ್ನರಿಗೆ ಅಸಾಧ್ಯ. ಅರ್ಜುನ, ನಿನ್ನನ್ನು ನೋಡಿ ನನಗೆ ಅಸಮಾಧಾನವೇ, ಆಶ್ಚರ್ಯವೇ, ಅಥವಾ ಅಸೂಯೆ ಅಸೂಯೆ ಅಸಮಾಧಾನಗಳು ಅಸೂಯೆ ಅಸಮಾಧಾನಗಳು ನಮ್ಮ ದೃಷ್ಟಿಯಿಂದ ಬಲು ದೂರ ದುರ್ಯೋಧನ. ನಾನು ಇಲ್ಲಿಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಾದ ಕಮಲದಲ್ಲಿ ಕುಳಿತು ಕೆಲವು ಹಿತನುಡಿಗಳನ್ನು ಎಳೆಯ ಹೋಗಬೇಕೆಂಬ ಇಚ್ಛೆಯಿಂದ ಮಾತ್ರ. ನಿನ್ನ ಬರುವಿಕೆಯಿಂದ ನಾನು ಅಸೂಯೆ ಪಟ್ಟಿಲ್ಲ ಧನಂಜಯ. ನಾನು ಸಹ ಸುಕ್ಷತ್ರಿಯೋಚಿತವಾದ ಧರ್ಮಕ್ಕನುಸಾರವಾಗಿ ಶ್ರೀಕೃಷ್ಣನ ಸಹಾಯವನ್ನು ಅಪೇಕ್ಷಿಸಿ ಇಲ್ಲಿಗೆ ಬಂದಿರುವೆನು. ಇದರಲ್ಲಿ ನಮ್ಮ ಪಂಥಗಳು ಈಡೇರಬೇಕಿದೆ. ಇದರಿಂದ ನಾನು ಧೃತಿಗೆಡುವುದಿಲ್ಲ ದುರ್ಯೋಧನ. ನಾನು ಇಲ್ಲಿಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಾದ ಕಮಲದಲ್ಲಿ ಕುಳಿತು ಕೆಲವು ಹಿತನುಡಿಗಳನ್ನು ಹೇಳಬೇಕೆಂಬ ಇಚ್ಛೆಯಿಂದ. ನನ್ನ ಅಭಯದಾತನಾದ ವಾಸುದೇವನ ಬೆಂಬಲ ಪಡೆದು ಸದಾ ಪಾಂಡವರಿಗೆ ಹೊರತು ಅನ್ನರಿಗೆ ಅದು ದುಸಾಧ್ಯ. ವಾಸುದೇವ, ಜಾಗೃತನಾಗು, ಭಕ್ತನ ಪ್ರಾರ್ಥನೆಯನ್ನಾಲಿಸಿ ಪ್ರಸನ್ನನಾಗು. ಶಬರಿಗ ಭಯವನ್ನಿಟ್ಟ ಪ್ರಭುವೆಯೇ, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವತಾಳೋ. ಏನು ನಿನ್ನಯ ಲೀಲೆ ದೀನ ದಯಾಳು.
ಜಾಗ್ರತನಾಗಿ ಶೀಘ್ರದಿಂ ಜಾಗ್ರತನಾಗಿ ಎನ್ನ ಮೊರೆ ಕೇಳೋ ಎನ್ನ ಮೊರೆ ಕೇಳೋ ಪರಮ ಕೃಪಾಳು ಓ ಸಿಂಧು ಶಯನ ಸುಂದರ ವದನ ಓ ಸಿಂಧು ಶಯನ ಸುಂದರ ವದನ ನಿಗಿಸು ಲೋಕದ ಭವ ಬಂಧನ ನಿಗಿಸು ಲೋಕದ ಭವ ಬಂಧನ ಓ ಸಿಂಧು ಶಯನ ಪರಮಾತ್ಮ ವಾಸುದೇವ ಹಾಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗು ವಾಸುದೇವ ಹಾಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗು ಓ ಸಿಂಧು ಶಯನ ಸುಂದರ ವದನ ನಿಗಿಸು ಲೋಕದ ಭವ ಬಂಧನ ನಿಗಿಸು ಲೋಕದ ಭವ ಬಂಧನ ಓ ಸಿಂಧು ಶಯನ ಪರಮಾತ್ಮ ವಾಸುದೇವ ಯುಗ ಯುಗದ ಪರ್ಯಂತವು ನೀನು ನಗು ನಗುತ್ತಲೇ ಈ ಜಗವ ಬೆಳಗಿದೆ ವಾಸುದೇವ ಯುಗ ಯುಗದ ಪರ್ಯಂತವು ನೀನು ನಗು ನಗುತ್ತಲೇ ಈ ಜಗವ ಬೆಳಗಿದೆ ಮೃಗು ಮುನಿ ದರ್ಪದ ಅಕ್ಷಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ ಮೃಗು ಮುನಿ ದರ್ಪದ ಅಕ್ಷಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ ಓ ಸಿಂಧು ಶಯನ ಸುಂದರ ವದನ ನಿಗಿಸು ಲೋಕದ ಭವ ಬಂಧನ ನಿಗಿಸು ಲೋಕದ ಭವ ಬಂಧನ ಪರಮಾತ್ಮ ಜಾಗೃತನಾಗು ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು ಅಂಧಕಾರದಿಂದ ಬೆಳಕಿನಡೆಗೆ ಕರೆದುಕೊಂಡು ಹೋಗು ಮೃತ್ಯುವನ್ನು ಒರೆಸಿ ಅಮೃತತ್ವವನ್ನು ಕೊಡು 7 ಚಕ್ರಪಾಣಿ 3 ಲೋಕದ ಮಂಗಳವು ನಿನ್ನಲ್ಲೇ ಅಡಗಿದೆ ವಾಸುದೇವ ಪಾಂಡವರ ಅರಾಜ್ಯವರೇಣ್ಯ ಬ್ರಹ್ಮಾಂಡದಳು ನೀನು ಶರಣ್ಯ ಪಾಂಡವರ ಆರಾಧವರೇಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು ತ್ವರಿತದೆ ಬಂದು ಕಾಯ್ದ ನೀನನ್ನು ಇನ್ನು ಮೌನವೇ ಜನಾರ್ದನ ವಾಸುದೇವ ತ್ವರಿತದೆ ಬಂದು ಕಾಯ್ದ ನೀನನ್ನು ಇನ್ನು ಮೌನವೇ ಜನಾರ್ದನ ಓ ಸಿಂಧು ಶಯನ ಸುಂದರ ವದನ ಓ ಸಿಂಧು ಶಯನ ಸುಂದರ ವದನ
ಯಾರು? ಧನಂಜಯ ಪರಮಾತ್ಮ ವಾಸುದೇವ. ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕ್ಷಮವೇ? ಚರಣದಡಿ ಯಾಕೆ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠ ಇರಲಿಲ್ಲವೇ? ಪರಮಾತ್ಮ, ನಿನ್ನ ಕೃಪಾನುಗ್ರಹದಿಂದ ಸಂತುಷ್ಟರಾದ ನಮಗೆ ನಿನ್ನ ಪಾದ ಸಾನ್ನಿಧ್ಯವೇ ಸ್ಥಾನ. ಅದುವೇ ನನಗೆ ಮಹಾಪ್ರಸಾದ. ಭಾವ ದೇವಕಿ ನಂದನ, ಯಾರು? ನಾನು ಗುರುಚಕ್ರೇಶ್ವರ. ಸೌಖ್ಯವೇ? ಬಂದವರು ತಾವಾದರೂ ನನ್ನನ್ನು ಎಚ್ಚರಿಸಬಾರದಾಗಿತ್ತೆ. ಚಕ್ರವರ್ತಿಯಾಗಬೇಕಾಗಿರುವ ನೀವು ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಭಾವ. ಭಾವ ಬಾಮರಮಣ, ಈ ನಿನ್ನ ಹೊಗಳಿಕೆ ಸ್ತೋತ್ರ ಬರೀ ಪಾತ್ರ ಅಭಿನಯದ ನಾಟಕವೆಂದು ನಾನು ಬಹಳವಾಗಿಯೇ ಬಲ್ಲೆ. ನಾನು ಇಲ್ಲಿಗೆ ಬಂದು ಬಹಳ ಸಮಯವಾದರೂ ಎಚ್ಚರನಾಗದಿದ್ದ ನೀನು ಈ ಪಾತ್ರನು ಬಂದ ಕೂಡಲೇ ಎದ್ದು ಭಾಷಣವನ್ನು ಪ್ರಾರಂಭಿಸಿ ಬಿಟ್ಟೆಯಲ್ಲ. ಬಹಳ ಚೆನ್ನಾಗಿದೆ ಈ ನಿನ್ನ ಮಾಯಾ ನಾಟಕ. ಹಾಗೇನಿಲ್ಲ ಭಾವ, ನೀನು ಬಂದಿದ್ದನ್ನು ನಾನು ನೋಡಲೇ ಇಲ್ಲ. ಅದರಲ್ಲಿ ನೀವೀರ್ವರು ಏಕಕಾಲದಲ್ಲಿ ಎತ್ತಕ್ಕಾಗಿ ಇಲ್ಲಿಗೆ ಬಂದಿರುವಿರಿ. ಕೃಷ್ಣ ಭಾವ, ಕೌರವ ಪಾಂಡವರೊಳ್ ಭೀಕರ ಸಂಗ್ರಾಮ, ಕೌರವ ಪಾಂಡವರೊಳ್ ಭೀಕರ ಸಂಗ್ರಾಮ ಬರದಿಂಚಾಗಿರ್ಬುದೈ ವಹಿಸುವುದು ನಮ್ಮ ಪಕ್ಷವ, ನೀ ವಹಿಸುವುದು ನಮ್ಮ ಪಕ್ಷವ, ಸಂತಸದಿ ಬರುವುದೇನೈ ಮಾಧವ. ಕೃಷ್ಣ ಭಾವ, ಭೋರ್ಗರೆವ ಕಾಡಿಚ್ಚಿನೋಪಾದಿಯಲ್ಲಿ ಕುರು ಪಾಂಡವರ ಸಮರ ಸಂಭವಿಸಲಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷ ವಹಿಸುವಂತೆ ಪ್ರಾರ್ಥಿಸಲು ಇಲ್ಲಿಗೆ ಬಂದಿರುವೆನು. ಕುರು ಪಾಂಡವರ ಸಂಗ್ರಾಮವೇ ಎಂತಹ ದುಡುಕಿನ ಕಾರ್ಯ ಭಾವ. ರಾಜಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಅಮಲೇರಿ ಭಾವ. ಕೃಷ್ಣ ರಾಜಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಅಮಲೇರಿ ಸಮರ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕುರು ಪಾಂಡವರೆಂದರಿತೆಯ ಬಾಬಾ. ಇಲ್ಲ, ಭರತ ಭೂಮಾತೆಯ ಸಹಿತ ನಾಡಿನ ಮುತ್ತೈದೆಯರೆಲ್ಲ ಸಮಸ್ತ ಸೈನ್ಯವೇ ಮಡಿದು ನಾಡಿನ ಮುತ್ತೈದೆಯರೆಲ್ಲ ತಮ್ಮ ಮಾಂಗಲ್ಯಗಳನ್ನು ಕಿತ್ತೆಸೆದು ರಕ್ತದ ಮಡವಿನೋಳ್ ಹುಡುಕಾಡ ತೊಡಗುವರು. ತಮ್ಮ ಪತಿಪುತ್ರರ ಶವಗಳು ರಕ್ತದ ಮಡವಿನೋಳ್ ಹುಡುಕಾಡ ತೊಡಗುವರು. ತಮ್ಮ ಪತಿಪುತ್ರರ ಶವಗಳು ಭಾವ. ಕೃಷ್ಣ ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು. ಯಾರಲ್ಲಿ ಶಿರವ ಗುಣಿದಿರಲು ಗಮನಿಸಿದಲೆ ಸಮಾಧಾನ ಕಾಂಬುದು. ಗಮನಿಸಿದಲೆ ಸಮಾಧಾನ ಕಾಂಬುದು. ಧರಣಿ ನಾರಿಯಾರಲು ವರದಿಗಳು ಭಾವ ಯೋಧನ
ಧರಣಿನಾಲಿ ಯಾರನು ವರದಿಗಳು ಯಾರಡನೆ ಸಮಾಗಮ ಬಯಲಿಗಳು ಯಾರಡನೆ ಸಮಾಗಮ ಬಯಲಿಗಳು ಎಂಬ ವಿಚಾರವ ಅನುಸರಿಸು ಭಾವ ಕೃಷ್ಣ ಕುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗಿನ್ನದು ಆದಾಯ ಕುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗಿನ್ನದು ಆದಾಯ ಅನುಜರಿಗನ್ಯಾಯ ಗೈವುದು ನ್ಯಾಯವೇ ಭವ ಅನುಜರಿಗನ್ಯಾಯ ಗೈವುದು ನ್ಯಾಯವೇ ಸಹಜಾತರಿಗೆ ಸಮಭಾಗ ನೀಡಿ ಸಹಜಾತರಿಗೆ ಸಮಭಾಗ ನೀಡಿ ಮುಂದಿನ ಸಂತತಿಗಾದರ್ಶನಾಗೋ ಮುಂದಿನ ಸಂತತಿಗಾದರ್ಶನಾಗೋ ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಯಾರಲ್ಲಿ ಸ್ಥಿರವಾಗುಳಿದಿರದು ಗಮನಿಸಿದೊಡೆ ಸಮಾಧಾನ ಕಾಂಬುದು ಗಮನಿಸಿದೊಡೆ ಸಮಾಧಾನ ಕಾಂಬುದು ಧರಣಿ ನಾರಿ ಯಾರನು ವರದಿಗಳು ಹವ ಕೃಷ್ಣ ಧರಣಿ ನಾರಿ ಯಾರನು ವರದಿಗಳು ಯಾರೊಡನೆ ಸಮಾಗಮ ಬಯಲಿಗಳು ಯಾರೊಡನೆ ಸಮಾಗಮ ಬಯಲಿಗಳು ಎಂಬ ವಿಚಾರವ ಅನುಸರಿಸು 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 ಭಾವ ಸುಯೋಧನ ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವು ಒಡೆದಾಡಿ ಮಡಿಯುವುದು ಬೇಡ, ನನ್ನ ಮಾತನ್ನು ಕೇಳು. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗೂ ಉಂಟು. ಈ ನಿನ್ನ ಉಪದೇಶಗಳನ್ನು ಬಿಟ್ಟು ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು. ಅರ್ಜುನ, ಕೇಳಿದೆಯಾ ನಿಮ್ಮ ಅಣ್ಣನಾಡ್ತಿರುವ ಮಾತುಗಳನ್ನು? ಪರಮಾತ್ಮ, ನೀನು ಸಹ ಯಾವ್ದಾರ ಸಹಾಯಕ್ಕೆ ಬಂದಿ ಎಂದು ತೋರುವುದು. ಈ ಉಭಯಂಕ ಸಂಕಟದಲ್ಲಿ ನಾನು ಏನು ಮಾಡಲಿ ಪಾರ್ಥ? ಪರಮಾತ್ಮ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾನುಗ್ರಹವನ್ನು ಮೊದಲು ಪಡೆದವನು ನಾನು. ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು. ಕೃಷ್ಣ, ನಮ್ಮಿಬ್ಬರಿಗೂ ನೀನು ಸಮಾನ ಬಂಧು. ನೀನು ವೀರನು, ಮೇಲಾಗಿ ನ್ಯಾಯಶೀಲನಾಗಿರುವೆ. ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನ ವಹಿಸಿದ್ದೇ ಆದರೆ ಶಾಸ್ತ್ರ ಧರ್ಮವನ್ನ ಪಾಲಿಸಿದಂತಾಗುವುದು. ದುರ್ಯೋಧನ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ತಾವ ವಿಚಾರವಾಗಿ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡ ಮಾತ್ರಕ್ಕೆ ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು. ಆಹಾ, ತನಗೆ ಬೇಕಾದದನ್ನು ಮೊದಲು ಕೇಳುವ ಅಧಿಕಾರ ಆತನಿಗಿರುವುದು. ಎಲ್ಲ ಮಾಯಾವಿ. ಆಹಾ, ಹಾಗೆಂದು ದುಡುಕುವುದು ಬೇಡ. ಇಬ್ಬರಿಗೂ ಸಹಾಯವನ್ನು ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರ ಭಟದಿಂದ ಕೂಡಿದ ಅಣ್ಣ ಬಲರಾಮರ ಸಹಿತ ಯಾದವಾಕ್ಯೋಣಿ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನಾದ ನಾನೊಬ್ಬನೇ ಒಂದು ಕಡೆ. ಇವೆರಡರಲ್ಲಿ ನಿನಗೆ ಪಾರ್ಥ? ಪರಮಾತ್ಮ, ನಿಮ್ಮ ಯಾದವ ಸೈನ್ಯ ಸಾಗರವನ್ನು ಸಲಹುವ ಶಕ್ತಿ ನನಗಿಲ್ಲ. ರಾಜ್ಯ ಸಂಪತ್ತಿಲ್ಲದ ನಮಗೆ ಸೈನ್ಯದ ಚಿಂತೆ ಏಕೆ? ಯದುಕುಲ ಚೂಡಮಣಿ, ನಾನು ನಿಮ್ಮನ್ನೇ ಅಪೇಕ್ಷಿಸುವೆನು. ನಿರಾಯುಧನು ನಿರಸ್ತ್ರನಾದ ಈ ಕಪಟಿ ಕೃಷ್ಣನಿಂದ ನನಗಾಗುವ ಪ್ರಯೋಜನವಾದರೂ ಏನು? ಹಾ ಬಾಬಾ, ಭಾವ ಕೇಳು ಎಂದೆಯಾ? ಕೇಳು.
ಕೇಳಲು ಇನ್ನು ನಿನ್ನ ಬಳಿಯಲ್ಲಿ ಇರುವುದಾದರೂ ಏನು? ಪಾಂಡವ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರು ಬಲರಾಮ, ಕೃತವರ್ಮ ಸಹಿತ ನಾರಾಯಣ ಹಕ್ಷಾಣಿ ಯಾದವ ಸೈನ್ಯವೇ ನಮ್ಮ ಪಕ್ಷ ವಹಿಸಲಿ. ಭಲೆ ಭಲೆ ಕೌರವೇಶ್ವರ, ನಿನ್ನ ಶೌರ್ಯ ಸಾಹಸಕ್ಕೆ ತಕ್ಕದ್ದನ್ನೇ ಆರಿಸಿಕೊಂಡಿರುವೆ. ನಡೆ, ಸೈನ್ಯಕ್ಕೆ ಆಜ್ಞೆಯನ್ನು ಮಾಡುವೆನು. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ಈ ನಿನ್ ಕಣ್ಸನ್ನೆಯ ಮೋಸವನ್ನ ನಾನೇನರೇದವನೆಂದು ಭಾವಿಸಿದೆಯಾ ಕೃಷ್ಣ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ ಕೃಷ್ಣ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿಸೆ, ಮೃತ್ಯುದಾಹ ನೃತ್ಯು ಸಿಂಹನಾದ ಧರಣಿ ಸಾಹಸ ಚದುರ ಈ ಕೌರವೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ, ರಣದೋಳ್ ಆಯುಧವಂ ಧರಿಸದಿರೇ, ರಣದೋಳ್ ಆಯುಧವಂ ಧರಿಸದಿರೇ, ಪಾಂಡವರನ್ನದೆಂತು ಪಾಲಿಪೆಯೋ ನೋಡುವೆನು ನಿನ್ನ ಪಂಥ. ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ, ಕೃಷ್ಣ, ನೀನು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ, ಅದರಲ್ಲೂ ಈ ಪಾರ್ಥನಾದರೋ ನಿನ್ನ ಪ್ರಾಣಸಖ. ಹೀಗಿರುವಾಗ ನಾನು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಅದೆಂದಿಗೂ ಸಾಧ್ಯವಿಲ್ಲ. ಆದರೂ ಬಾಧಕವಿಲ್ಲ. ಸಮರಾಂಗಣದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವಿಟ್ಟಿರುವೆ. ವಚನ ಭ್ರಷ್ಟನಾದಿಯೇ ಜೋಕೆ. ಕೊಟ್ಟ ಮಾತು ಇಟ್ಟ ಭಾಷೆ ಎಂದಾದರೂ ಮೀರಿರುವನೇ? ಅದು ಮುಂದೆ ತಾನೇ ತಿಳಿಯುವುದು. ನಡೆ ಬಾಬಾ, ನಡೆ. ಹಾಗಾದರೆ ನಾನಿನ್ನು ಗುರುಗಳಾದ ಬಲರಾಮರನ್ನು ಸಂದರ್ಶಿಸಿಕೊಂಡು ಹೊರಡಲೇ? ಹಾಗೇ ಆಗಲಿ. ಪರಮಾತ್ಮ, ಅಂತಹ ಕಾರ್ಯವನ್ನು ಮಾಡಿದೆ. ಸಹಸ್ರದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ. ರಣ ದುರಂಧರಾಗಿ ಮೆರೆಯುತ್ತಿರುವ ಅಣ್ಣ ಬಲರಾಮರನ್ನು ಬಿಟ್ಟು ನಿರಸ್ತನಾದ ನನ್ನನ್ನು ಯಾಕೆ ಕಟ್ಟಿಕೊಂಡು ಒದ್ದಾಡುತ್ತಿರಬೇಕು? ಪರಮಾತ್ಮ, ಈ ನರನಾಟಕದ ಅಭಿನಯವನ್ನು ಯಾರ ಮುಂದೆ ತೋರುವೆ? ನಾವು ಸಹ ನಿನ್ನ ಗರಡಿಯಲ್ಲಿ ಗುದ್ದಾಡಿ ಬೆಳೆದವರಲ್ಲವೇ? ಸತ್ಯವಾಗೂ ಹೇಳಿದೇವ, ದುರ್ಬಲವಾದ ಸೈನ್ಯದ ಹೊರೆಯನ್ನು ಆ ದುರ್ಯೋಧನನು ಪಡೆದು ಹೋದನು. ನಾನು ಸತ್ಯವಾಗೂ ಹೇಳಿದೇವ, ಸತ್ಯ ಎಂಬ ಖಡ್ಗವನ್ನು ನಾನು ಪಡೆದನು. ದುರ್ಬಲವಾದ ಸೈನ್ಯದ ಹೊರೆಯನ್ನು ಆ ದುರ್ಯೋಧನ ಪಡೆದು ಹೋದನು. ಅರ್ಜುನ, ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ಅಂತಹ ದೈವತ್ವದ ಮಹಿಮನಲ್ಲೇನಿದೆ? ಪರಮಾತ್ಮ, ಚತುರ್ವೇದಗಳು ನಿನ್ನನ್ನೇ ಧ್ಯಾನಿಸುತ್ತಿರುವಾಗ ಪಾಮರರಾದ ನಮ್ಮ ಶ್ಲೇಘನಕ್ಕೆ ನಮ್ಮ ಬೇಡಿಕೆ ಎಷ್ಟೇ? ಮುಂದೊದಗಲಿರುವ ಮಹಾ ಸಂಗ್ರಾಮದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ಆಗ ತೋರುವೆ ಈ ಗಾಂಡೀವಿಯ ಸಹಜ ಪೌರುಷವನ್ನು. ನಿನ್ನ ಸಾರಥ್ಯದಲ್ಲಿ ಪಾಂಡವರ ಪತಾಕೆಯನ್ನು ವಿಜಯದ ತುದಿಗೇರಿಸುತ್ತೇನೆ. ನಿನ್ನ ಮಾರ್ಗದರ್ಶನದಿಂದ ಹಂತಕರ ಆದಾಯ ಕಟ್ಟುತ್ತೇನೆ. ನನ್ನ ಇಷ್ಟದಂತೆ ನೀನು ನನ್ನ ರಥದ ಸಾರಥಿಯಾಗುವನೆಂದು ಅಭಯ ಕೊಡು ಮಾಧವ. ಆಗಲಿದೆ ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ, ಭಯವಿಲ್ಲದೆ ಜಗದಿ
ಜಗದಿ ಪುರಹರಿ ನಿನ್ನಯ ಒಲುಮೆಯ ಬಲದಿ ಒಲುಮೆಯ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ಕಾತುರವೇ ತಗೆ ವಿಜಯ ಜಯ ಕಾತುರವೇ ತಗೆ ವಿಜಯ ಕರದಳು ಗಾಂಡೀವ ಬಿಡದಿಗೆಯೋ ರುಡದೆ ಕರದಳು ಗಾಂಡೀವ ಬಿಡದಿಗೆಯೋ ರುಡದೆ ಗದಗೆಡದಿರು ಜೋಕೆ ಕಡು ತೀರ ಮೀನದೆ ಗದಗೆಡದಿರು ಜೋಕೆ ಕಡು ತೀರ ಮೀನದೆ ಕಾತುರವೇ ತಗೆ ವಿಜಯ ಜಯ ಕಾತುರವೇ ತಗೆ ವಿಜಯ ವಿಜಯಕ್ಕೆ ಕಾರಣ ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಮಾಧವ ಮಾಧವ ನಿನ್ನಯ ದಯದಿ ಪಾರ್ಥ ನಿನ್ನಯ ಇತವ ಸತತವೋ ನಾ ಬಯಸಿ ಪಾರ್ಥ ನಿನ್ನಯ ಹಿತವ ಸತತವೋ ನಾ ಬಯಸಿ ಅನವರತವೋ ನಿನ್ನ ಬಿಡದಲೆ ಬರೆವೆ ಅನವರತವೋ ನಿನ್ನ ಬಿಡದಲೆ ಬರೆವೆ ಮನದನು ಮಾನವ ಪಾತ ವಿಜಯ ಪಾತ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯ ಭಯವೇತಕ್ಕೆ ಇನ್ನು ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ಕೃಷ್ಣ
ಮಾಧವ ಶ್ರೀಹರಿ ಬಲೆ ಬಲೆ ಅರ್ಜುನ, ಒಳ್ಳೆಯ ಮಾತುಗಳನ್ನಾಡಿ ನನ್ನನ್ನು ನಿನ್ನ ರಥ ಸಾರ್ಥಿಯನ್ನಾಗಿ ಮಾಡಿಕೊಂಡೆ. ನಡೆ, ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ನಿನ್ನ ಧರ್ಮ ರಾಜಾದಿಗಳಿಗೆ ತಿಳಿಸು. ಹಾಗೇ ಆಗಲಿ ಪರಮಾತ್ಮ. ಪ್ರಾಕಾಂಡ್ಯ ಪ್ರಾವೀಣ್ಯ ವೀರ, ಶತ್ರು ಭಯಂಕರ ದುರೀಣ ದೊರೆ, ಗೋ ಸಂರಕ್ಷಕ ಚಾಣಾಕ್ಷ, ಪ್ರಜಾಕೋಟಿ ಸಂರಕ್ಷಕ ಚತುರ, ಪರದ್ವಾರಕಾಪುರಾಧೀಶ್ವರ, ರೇವತೀಪತಿ ಬಲಭದ್ರ ಭೂಪಾಲರಿಗೆ ಬಹುಪರ ಬಹುಪರ ಅಕ್ರೂರ ಕೃತವರ್ಮರೇ, ರಾಜೇಂದ್ರ, ಬಲ ಬಲ ಬಲರಾಮ, ಯಾದವ ಕುಲ ಮೋದದಿಂದಿರಲು. ಅಕ್ರೂರ ಬಲವಂದ್ರ ದೇವ, ಯಾದವ ಕುಲ ಮೋದದಿಂದಿರಲು ನನ್ನ ಸೋದರ ಶ್ರೀಕೃಷ್ಣನೇ ಕಾರಣ. ಯಾದವ ಕುಲ ಮೋದದಿಂದಿರಲು ನನ್ನ ಸೋದರ ಶ್ರೀಕೃಷ್ಣನೇ ಕಾರಣ. ಯಾದವ ಕುಲ ಮೋದದಿಂದಿರಲು ದ್ವಾರಕಾ ನಗರದ ಆಡಳಿತವನ್ನು ಶೌರ್ಯರೇ ದ್ವಾರಕಾ ನಗರದ ದಳಿತವನ್ನು ಶೌರ್ಯದಿ ನಡೆಸುತ್ತ ಈ ನುಡಿಯ ಬೇರೆ. ಯಾದವ ಕುಲ ಮೋದದಿಂದಿರಲು ಸಾಧು ಸಂತರೋಳ್ ಕ್ರೋಧ ತೋರೆದು ಸಾಧು ಸಂತರೋಳ್ ಕ್ರೋಧ ತೋರೆದು ಮೋದ ಹೃದಯದಿಂದ ಸತತ. ಕೃತವರ್ಮ ಮೋದ ಹೃದಯದಿಂದ ಸತತ ನಾದ ಮೂರ್ತಿ ಶಿವನ ಸ್ಮರಿಸಿ. ನಾದ ಮೂರ್ತಿ ಶಿವನ ಸ್ಮರಿಸಿ ವೇದ ಘೋಷ ಮಾಲ್ಪನಿಟ್ಟಿನೋರ್. ಯಾದವ ಕುಲ ಮೋದದಿಂದಿರಲು ನನ್ನ ಸೋದರ ಶ್ರೀಕೃಷ್ಣನೇ ಕಾರಣ. ಯಾದವ ಕುಲ ಮೋದದಿಂದಿರಲು ನನ್ನ ಸೋದರ ಶ್ರೀಕೃಷ್ಣನೇ ಕಾರಣ. ಯಾದವ ಕುಲ ಯಾದವ ಕುಲ ಯಾದವ ಕುಲ ಮೋದದಿಂದಿರಲು. ಅಕ್ರೂರ ಕೃತವರ್ಮಾದಿಗಳೇ, ರಾಜೇಂದ್ರ, ಇಂದು ನಾನು ನಿಮ್ಮನ್ನು ಉದ್ದೇಶಿಸಿ ಸಭೆಗೆ ಕರೆದಿರಲು ಕಾರಣವೇನು ಗೊತ್ತೇ? ಏಕೆ ತಿಳಿದಿಲ್ಲ ಬಲಭದ್ರ ದೇವ? ತಿಳಿದವರಾದರೆ ನಮ್ಮ ರಾಜ್ಯದ ಕುಶಲೋಪರಿಗಳನ್ನು ತಿಳಿಯಪಡಿಸಲು ಕೇಳು. ವರದಿ ಪೇಳುವೆ ರೇವತೀಪತಿ ರಾಜ್ಯದ ಪರಿಯಲ್ಲವ. ವರದಿ ಪೇಳುವೆ ರೇವತೀಪತಿ ರಾಜ್ಯದ ಪರಿಯಲ್ಲವ. ಭಲೆ ಭಲೆ ಕ್ರೂರ ವರದಿ ಪೇಳುವೆ ರೇವತೀಪತಿ ರಾಜ್ಯದ ಬರಿಯಲ್ಲವ. ವೇದ ಶಾಸ್ತ್ರ ಪುರಾಣ ನಿಪುಣರು ಕೃತವರ್ಮ ಪುರಾಣ ನಿಪುಣರು ಹರುಚದಿಂದಲೇ ಮೆರೆಯುತ್ತಿಹರು. ಹರುಚದಿಂದಲೇ ಮೆರೆಯುತ್ತಿಹರು. ವರದಿ ಬೇಡುವೆ ರೇವತೀಪತಿ ರಾಜ್ಯದ ಪರಿಯಲ್ಲವ. ರೇವತೀಪತಿ, ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ
ಸದಾ ಶ್ರೀಹರಿಯನ್ನು ಜ್ಞಾನಿಸುತ್ತಾ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಸುಖ ಸಂತೋಷದಿಂದಿರುವರು. ಮತ್ತೇನಪ್ಪಣೆ? ಭಲೆ ಭಲೆ ಅಕ್ರೂರ, ನಿನ್ನ ಈ ಮಾತುಗಳನ್ನು ಕೇಳಿ ನನ್ನ ಮನಸ್ಸಿಗೆ ಆನಂದವಾಗಿದೆ. ಈ ಪೀಠವನ್ನು ಅಲಂಕರಿಸಿ ಆಜ್ಞಾಪಿಸುವೆನು. ಕೃತವರ್ಮರೇ, ಬಲಭದ್ರದೇವ, ನಮ್ಮ ಯಾದವ ಕುಲವು, ಯಾದವ ಸೈನ್ಯವು ಪರ ರಾಜ್ಯದ ಸೈನ್ಯವನ್ನು ಬೆದರಿಸಿ ಕಪ್ಪ ಕಾಣಿಕೆಗಳನ್ನು ತಂದೊಪ್ಪಿಸುತ್ತಿರುವರೇ, ಅದನ್ನು ತಿಳಿಯಪಡಿಸಿ. ಬಲಭದ್ರದೇವ, ವಿಜ್ಞಾಪಿಸುವೆನು. ಭೂಪಾಲಿ ಸನ್ನಯ ಹಳುವ ಮತ ಭೂಪಾಲಿ ಸನ್ನಯ. ಬಲಭದ್ರದೇವ, ಭೂಪಾಲಿ ಸನ್ನಯ ಕಳುವ ಮತ ಭೂಪಾಲಿ ಸನ್ನಯ. ತಂಡ ತಂಡದ ರೇಪು ಮಂಡಿಗಳು ಕಂಡ್ರಿಸಿ ಚಂಡ ಚಂಡದ ರೇಪು ಮಂಡಿಗಳು ಕಂಡ್ರಿಸಿ ಚಂಡ ಪ್ರಚಂಡ ವಿಗುಂಡ ಮೆರೆಯುವ. ಚಂಡ ಪ್ರಚಂಡ ವಿರುಂಡ ಮೆರೆಯು ಭೂಪಾಲಿ ಚೆನ್ನಯ್ಯ ಹೇಳುವೆ ಮಾತ ಭೂಪಾಲಿ ಚೆನ್ನಯ್ಯ. ಬಲಭದ್ರದೇವ, ನಮ್ಮ ಸೈನ್ಯವು ಹೊರ ರಾಜ್ಯದ ಸೈನ್ಯವನ್ನೊತ್ತಿ ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆಗಳು ತಂದೊಪ್ಪಿಸುತ್ತಿರುವರು. ಮತ್ತೇನಪ್ಪಣೆ? ಭಲೆ ಭಲೆ ಕೃತವರ್ಮರೇ, ನಿಮ್ಮ ಈ ಶೌರ್ಯದ ನುಡಿಗಳನ್ನು ಕೇಳುತ್ತಿದ್ದರೆ ನನಗೆ ಅತ್ಯಾನಂದವಾಗಿದೆ. ಈ ಪೀಠವನ್ನು ಅಲಂಕರಿಸಿ. ಅಕ್ರೂರ ಕೃತವರ್ಮಾದಿಗಳೇ, ಬಲಭದ್ರದೇವ, ನಾನೇ ಮಹಾಧನ್ಯನೋ, ಓ ನಾನೇ ಮಹಾಧನ್ಯನೋ, ಓ ನಾನೇ ಮಹಾಧನ್ಯನೋ. ಇಂಥ ಸುಗುಣ ಸಂಪನ್ನರ ಸತ್ಸಂಗವಿರಲಾಗಿ ನಾನೇ ಮಹಾಧನ್ಯನೋ, ಓ ನಾನೇ ಮಹಾಧನ್ಯನೋ. ಅಕ್ರೂರ ಕೃತವರ್ಮಾದಿಗಳೇ, ಅಲ್ಲದರ ನಾಳ್ವಿಕೆಯಲ್ಲಿಹ ಪ್ರಜೆಗಳು ಬಲ್ಲು ಸಂತೋಷದೆ ಬಾಳ್ವರೇ. ಅಲ್ಲದರ ನಾಳ್ವಿಕೆಯಲ್ಲಿಹ ಪ್ರಜೆಗಳು ಬಲ್ಲು ಸಂತೋಷದೆ ಬಾಳ್ವರೇ. ಅಲ್ಲದರ ನಾಳ್ವಿಕೆಯಲ್ಲಿಹ ಪ್ರಜೆಗಳು ಬಲು ಸಂತೋಷದೆ ಬಾಳ್ವರೇ. ಅಲದರ ನಾಳ್ವಿಗೆಯಲ್ಲಿಹ ಪ್ರಜೆಗಳು ಬಲು ಸಂತೋಷದಿ ಬಾಳ್ವರೆ. ಸಲ್ಲಿಲ್ಲದ ಶೋಭೆಗೆ ಅಲೆಗಳ ಕಾರಣ ಅಸುರ. ಸಲ್ಲಿಲ್ಲದ ಶೋಭೆಗೆ ಅಲೆಗಳ ಕಾರಣ ನನ್ನಿ ಕೀರ್ತಿಗೆ ಕೃಷ್ಣನ ಪ್ರೇರಣೆ. ಕೃತವರ್ಮ, ನನ್ನಿ ಕೀರ್ತಿಗೆ ಕೃಷ್ಣನ ಪ್ರೇರಣೆ. ಸಲ್ಲಿಲ್ಲದ ಶೋಭೆಗೆ ಅಲೆಗಳ ಕಾರಣ ನನ್ನಿ ಕೀರ್ತಿಗೆ ಕೃಷ್ಣನ ಪ್ರೇರಣೆ. ಸಲ್ಲಿಲ್ಲದ ಶೋಭೆಗೆ ಅಲೆಗಳ ಕಾರಣ ನನ್ನಿ ಕೀರ್ತಿಗೆ ಕೃಷ್ಣನ ಪ್ರೇರಣೆ. ನಾನೇ ಮಹಾಧನ್ಯನೋ, ಓ ನಾನೇ ಮಹಾಧನ್ಯನೋ. ಮಂತ್ರಿಗಳೇ, ಬಲಭದ್ರದೇವ, ಪನ್ನಗಶಯ್ಯ ನನ್ನ ಉನ್ನತಿ ಗೋಲ್ವರು ಎನ್ಯಾರಿರುವರು ಈ ಯುಗದೋಳ್. ಪನ್ನಗಶಯ್ಯ ನನ್ನ ಉನ್ನತಿ ಗೋಲ್ವರು ಇನ್ಯಾರಿರುವರು ಈ ಯುಗದೋಳ್. ಪನ್ನಗಶಯ್ಯ ನನ್ನ ಉನ್ನತಿ ಗೋಲ್ವರು ಇನ್ಯಾರಿರುವರು ಈ ಯುಗದೋಳ್. ಪನ್ನಗಶಯನ ಉನ್ನತಿ ಗೋಲ್ವರು ಇನ್ಯಾರಿರುವರು ಈ ಯುಗದೋಳ್. ಸನ್ನಿವೇಶವನ್ನರಿತು ದೈತರ ಕೃತವರ್ಮ. ಸನ್ನಿವೇಶವನ್ನರಿತು ದೈತರ ಕೊಲ್ವ ಕೃಷ್ಣ ಎನ್ನನು ಜನಾಗಿರಲು.
ಬಲ್ವ ಕೃಷ್ಣ ಎನ್ನನು ಚೆನ್ನಾಗಿರಲು ಸನ್ನಿವೇಶವನ್ನರಿದು ರೈತರ ಕೊಲ್ವ ಕೃಷ್ಣ ಎನ್ನನು ಚೆನ್ನಾಗಿರಲು ಸನ್ನಿವೇಶವನ್ನರಿದು ರೈತರ ಕೊಲ್ವ ಕೃಷ್ಣ ಎನ್ನನು ಚೆನ್ನಾಗಿರಲು ನಾನೇ ಮಹಾಧನ್ಯನು ಓ ನಾನೇ ಮಹಾಧನ್ಯನು ಇಂಥ ಸುಗುಣ ಸಂಪನ್ನರ ಸತ್ಸಂಗವಿರಲ ನಾನೇ ಮಹಾಧನ್ಯನು ಓ ನಾನೇ ಮಹಾಧನ್ಯನು ಓ ನಾನೇ ಮಹಾಧನ್ಯನು ಅಕ್ರೂರ ಕೃತವರ್ಮಾದಿಗಳೇ ನಿಮ್ಮಂತ ಸಭಾ ಸಜ್ಜನರನ್ನು ಪಡೆದ ಈ ರಾಜ್ಯದ ಪ್ರಜೆಗಳೇ ಮಹಾಪುಣ್ಯವಂತರು. ಬಲಭದ್ರ ದೇವನ ಜಯವಾಗಲಿ. ಚಾರ ಸಮಾಚಾರವೇನು? ಹಸ್ತಿನಾವತಿಯಿಂದ ನಿಮ್ಮ ಪ್ರಿಯ ಶಿಷ್ಯ ದುರ್ಯೋಧನ ಸ್ಥಾನವನ್ನು ದಯಮಾಡಿಸುತ್ತಿರುವರು. ಬಹಳ ಸಂತೋಷ. ಆ ನನ್ನ ಪ್ರಿಯ ಶಿಷ್ಯ ಗೌರವೇಶ್ವರನನ್ನು ಬಹಳ ಗೌರವದಿಂದ ಸಭೆಗೆ ಬರುವಂತಾಗಲಿ. ಆಜ್ಞೆ. ಗುರು ಬಲರಾಮ ದೇವರಿಗೆ ನಮಸ್ಕರಿಸುವೆನು. ಶಿಷ್ಯ ದುರ್ಯೋಧನ ವಿಜಯೀ ಭವ. ಬಾ ಕುಳಿತುಕೋ. ಯಾರಲ್ಲಿ ನಮ್ಮ ರಾಜ್ಯದ ರಾಜ್ಯತೆಯನ್ನು ಬರಮಾಡಿ ಅಂದದ ಶಿಲೆಯೆರಡು ನಲಿದಾಡಿವೆ ಅದರ ಬನ್ನೀರ ಪರಿಮಳ ಹೂಬಿರಿದು ಅಂದದ ಶಿಲೆಯೆರಡು ನಲಿದಾಡಿವೆ ಮೋಗಿನಿಯನ್ನು ಬೆಳೆಸಲುಲ್ಲವೇ ಮನ ಮೋಗ ತುಂಬಿದ ಚೆಲ್ಲುವಲ್ಲವೇ ಮೋಗಿನಿ ಎನ್ನುವುದು ಈ ಬೆಳೆಸಲುಲ್ಲವೇ ಮನ ಮೋಗ ತುಂಬಿದ ಚೆಲ್ಲುವಲ್ಲವೇ ಏ ನಾಯಕನೇ ನಿನಗೆ ಇರಿವು ಬಲ್ಲವೇ ನಾಯಕನೇ ನಿನಗೆ ಇವು ಬಲ್ಲವೇ ನಾಯಕನೇ ನಿನಗೆ ಇವು ಬಲ್ಲವೇ ಸೆಳೆಯುವ ಚಲುವಲ್ಲವೇ ಮನಸ್ಸನ್ನು ಸೆಳೆಯುವ ಚಲುವಲ್ಲವೇ ಅಂದದ ಶಿಲೆಗೆರಡು ನಲಿದಾಡಿದೆ ಸಾತ್ಸದಾಸ ಪದ ಸಾತ್ಸದಾಸ ಪದ ಸಾತ್ಸದಾಸದ ಪದ ದತ್ತ ರೀದಿ ರೀದಿ ತದ ಗಾರಿ ಗಾರಿ ತತ್ತ ಸರಿಗ ಪದ ಬಗರಿ ಗತ್ತ ಪದದ ನಿಗರಿ ತದ ದತ್ತ ಸರಿಗ ಪದ ಬಗರಿ ಗ ಪದದ ನಿಗರಿ ತದ ದತ್ತ ತದ ಪದ ಪದ ಬಗ ಪದ ಸತ್ತದ ಪದ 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 ರಿಗ ರಿಗ ಪದ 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 ಮುತ್ತಿನ ಮಾಲೆಯ ಕತ್ತಿರಟ್ಟಿಗೆ ಆದೆಗೆ ತುಂಬಿದ ಮುತ್ತಿನ ಮಾಲೆಯ ಕಟ್ಟಿ ತಂದಿಗೆ ಆದೆಗೆ ತುಂಬಿಯ ತರದಿ ಊರಲ್ಲಿ ಬುಟ್ಟ ಬಿಟ್ಟು ಆಡುತ್ತ ಬರುವುದು ಊರಲ್ಲಿ ಮುಖ ಬಿಟ್ಟು ಆಡುತ್ತ ಬರುವುದು ಬಿಟ್ಟು ಆಡುತ್ತ ಬರುವುದು ಆಡುತ್ತ ಆಡುತ್ತ ಬರುವುದು ಆಡುತ್ತ ಬರುವುದು ಆಡುತ್ತ ಬರುವುದು ತುಂಬಿಯದರೇ ಅಂದದ ಶಿಲೆಗೆರಡು ನಲಿದಾಡಿದೆ ಅದರ ಪಲ್ನೀರ ಪರಿಮಳ ಶಿಲೆಗೆರಡು ನಲಿದಾಡಿದೆ ನಲಿದಾಡಿದೆ ನಲಿದಾಡಿವೆ ಭಲೆ ಭಲೆ ನರ್ತಕಿಯರೇ
ಇದೇನು ವತ್ಸ, ಬರುವ ಸೂಚನೆಯನ್ನು ನೀಡದೆ ಹೀಗೆ ಒಮ್ಮಿಂದೊಮ್ಮೆಲೆ ಆಗಮಿಸಲು ಕಾರಣವೇನು ಕೌರವೇಶ್ವರ? ಕಾರಣವಿರುವುದು ಗುರುವರ್ಯ. ಕುರು ಪಾಂಡವರ ಸಮರ ಸಂಭವಿಸಲಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷ ವಹಿಸಬೇಕೆಂದು ಆ ನಿನ್ನ ಸೋದರ ವಾಸುದೇವನನ್ನು ಕೇಳಲು ಹೋದರೆ ಏಳು ದುರ್ಯೋಧನ ಅದಕ್ಕೆ ನಮ್ಮ ಕೃಷ್ಣನು ಏನೆಂದು ಉತ್ತರಿಸಿದನು? ಗುರುದೇವ, ಅದನ್ನು ಹೇಳುವುದರಿಂದಾಗಲಿ ಅರ್ಜುನನ ಮುಂದೆ ನಡೆದ ಶೈನಾಗಾರದಲ್ಲಿ ಅವನ ಕಣ್ಸನ್ಯ ಕರಸೂಚನೆಗಳ ಕಪಟ ಕೃತ್ಯಗಳನ್ನು ವಿವರಿಸುವುದರಿಂದಾಗಲಿ ಏನು ಪ್ರಯೋಜನವಿಲ್ಲ. ಬಿಡು ರೇವತಿಪತಿ. ಏನು ಹೇಳುತ್ತಿರುವೆ ಗುರುರಾಜ ನೀನು? ಸಮಸ್ಯೆ ಇರದೆ ತಮಾಷೆಗೂ ಅಂತಹ ಗೋಪ್ಯ ಕಾರ್ಯವನ್ನು ಕೈಗೊಳ್ಳುವನಲ್ಲ ನನ್ನ ಸಹೋದರನು. ಅದರಲ್ಲೂ ಈಗ ಸಮಾರಾಪೇಕ್ಷೆಗೆ ಅವಕಾಶವೇ ಇಲ್ಲವಲ್ಲ. ನಿನ್ನ ಷರತ್ತಿನಂತೆಯೇ ತಾನೇ ಪಾಂಡವರು ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಬಂದಿರುವುದು. ನಿಯಮದಲ್ಲದವರು ಸೋತಿರುವರು ದೇವ. ಏನು ಹೇಳುತ್ತಿರುವೆ ಕುರುರಾಜ ನೀರು? ಪಾಂಡವರು ಸೋತಿರುವರೆ? ಅದು ಹೇಗೆ ಸಾಧ್ಯ? ಸಾಧ್ಯ ಗುರುದೇವ. ವಿರಾಟರಾಯನ ಅರಮನೆಯ ಪಾಕಶಾಲೆಯಲ್ಲಿ ಬಾಣಸಿಗ ಭೀಮನು ಘೋರ ಕೀಚಕನನ್ನು ವರಿಸಿದನಲ್ಲವೇ? ಅಂದಿಗೆ ಅವರು 1 ವರ್ಷದ ಅಜ್ಞಾತವಾಸವೂ ಮುಗಿದಿರಲಿಲ್ಲ. ಕೀಚಕನ ಮರಣದ ವೇಳೆಗಾಗಲೇ ಪಾಂಡವರ ಗುಪ್ತ ನಾಟಕವು ಬಯಲಾಗಿತ್ತು. ಅಂದ ಮೇಲೆ ಅವರು ಸೋತಂತಲ್ಲವೇ ದೇವ? ಹೌದು. ಎಲ್ಲ ಮೋಸಗಾರರೇ. ತಂಗಿ ಸುಭದ್ರೆಯ ಅಪಹರಣದೋ ಕಪಟಿ ಧನಂಜಯನು ಧರಿಸಿದ ಋಷಿವೇಶ. ತಂಗಿ ಸುಭದ್ರೆಯ ಅಪಹರಣದೋ ಕಪಟಿ ಧನಂಜಯನು ಧರಿಸಿದ ಋಷಿವೇಶ. ಕನ್ಯ ಶಶಿರೇಖೆಯ ಕಲ್ಯಾಣವ ಕೆಡಿಸಿ ಕದ್ದೈದು ಗೈದ ನಮಗೆ ಕುನ್ನಿ ಕಟೋತ್ಕಚನು ಮೋಸ. ಕುನ್ನಿ ಕಟೋತ್ಕಚನು ಮೋಸ. ಕೇವಲ ವೀಕ್ಷಕರ ನೋಟಕ್ಕೂ ಪ್ರೇಕ್ಷಕರ ಶ್ರವಣೇಂದ್ರಿಗಳಿಗಷ್ಟೇ ಪಾಂಡವರು ಧರ್ಮಸ್ಥರು. ಛೇ, ಆದರೆ ಮಾಡುವುದೆಲ್ಲವೂ ಇಂತಹ ಜಾದುಕೃತ್ಯವೇ. ಲಜ್ಜಹೀನ ಜಾದುಕೃತ್ಯ ಆ ಪಾಂಡವರದಲ್ಲ ಗುರುದೇವ. ನನಗೆಲ್ಲವೂ ಗೋಚರವಾಗಿದೆ. ಆ ಪಾಂಡವರ ಹಾರಾಟ ಚೀರಾಟದೊಂದಿಗೆ ಅವರ ಶಕ್ತಿಗೆ ಕಾರಣನಾದ ಆ ಕಪಟಿ ಕೃಷ್ಣನ ಯುಕ್ತಿಯನ್ನು ಬೇರು ಸಹಿತ ಕಿತ್ತು ಬಿಸಾಡಬೇಕೆಂಬುದೇ ಈ ಯುದ್ಧದ ಮೂಲ ಉದ್ದೇಶ ಗುರುದೇವ. ಈ ನಿನ್ನ ಶ್ರದ್ಧಾಕ್ರಿಯ ಉದ್ದೇಶವು ಯಶಸ್ವಿಯಾಗಲಿ ಪ್ರಥಮ ಗೌರವ. ನಮ್ಮ ಕೃಷ್ಣನು ರಣರಂಗದಲ್ಲಿ ಪಾಂಡವರನ್ನು ಹಿಂಬಾಲಿಸಿ ಅವರ ಪಕ್ಷ ವಹಿಸಿದ್ದೆ ಆದರೆ ನಾನು ಕೂಡ ನಿನ್ನ ಬೆಂಬಲಾಗಿ ನಾನು ನಿಂತು ಹೋರಾಡುತ್ತೇನೆ. ಇನ್ನು ಯಾದವರ ನಾರಾಯಣ ಅಕ್ಷೋಹಿಣಿ ಸೈನ್ಯ ನಿನ್ನ ಪಕ್ಷ ವಹಿಸಿ ಕಾರ್ಯನಿರ್ವಹಿಸುತ್ತದೆ. ಇನ್ನು ನಿನ್ನದೇ ಜಯ. ವಂದನೆ, ಅಭಿನಂದನೆಗಳು ಗುರುದೇವ. ನಿನ್ನೊಬ್ಬನ ಅಭಯಾಸ್ತವು ಈ ದುರ್ಯೋಧನ ಶಿರದ ಮೇಲೆ ಎಡೆ ಆಡುವುದಾದರೆ ಹಿಡಿದ ಛಲ ಬಿಡದೆ ಸಮರಾಂಗಣದಲ್ಲಿ ತೊಡೆ ತಟ್ಟಿ ಕಾದಾಡಿ ಜಯಶೀಲನಾಗುವೆ. ಹಾಗೆಂದು ಕಾಲ ವಿಳಂಬನೆ ಮಾಡಬೇಡ ದುರ್ಯೋಧನ. ಯಾವುದಕ್ಕೂ ಭೀಷ್ಮ, ದ್ರೋಣ, ಶಲ್ಯ ಸೈನ್ಯವಾದಿಗಳನ್ನು ನಿನ್ನ ಹಿತೈಷಿಗಳನ್ನಾಗಿ ಮಾಡಿಕೊ. ಕೃತವರ್ಮರನ್ನು ನಿನ್ನ ಜೊತೆಯಲ್ಲಿಯೇ ಕರೆದುಕೊಂಡು ಹೋಗು. ನಾನು ಬರುವ ತನಕ ದಳಪತಿಯ ವಿಚಾರವನ್ನು ಮಂತ್ರಾಲೋಚನೆಗೆ ತರಬೇಡ. ಹೋಗಿ ಬಾವೀರವರ, ನಿನಗೆ ಮಂಗಳವಾಗಲಿ. ತಮ್ಮ ಚಿತ್ತ ಗುರುದೇವ. ನಾನಿನ್ನು ಹೋಗಿ ಬರುತ್ತೇನೆ. ಅಕ್ರೂರ, ಕೃತವರ್ಮರೇ, ನೋಡಿದಿರಾ? ಪಾಂಡವರು ನೆಲದಾಸೆಗಾಗಿ ಶ್ವಾನ ಮಾರ್ಜಾಲರಂತೆ
ಕಚ್ಚಾಡುತ್ತಿರುವರು. ಛೇ, ಕೋಪಾನ್ವಿತರಾದ ಪಾಪಿ ಕುರು ಪಾಂಡವರು, ಕೋಪಾನ್ವಿತರಾದ ಪಾಪಿ ಕುರು ಪಾಂಡವರು, ಕೋಪಾನ್ವಿತರಾದ ಪಾಪಿ ಕುರು ಪಾಂಡವರು, ಕೋಪಾನ್ವಿತರಾದ ಪಾಪಿ ಕುರು ಪಾಂಡವರು ಭೂಮಿಲಿ ವಿಭಾಗ ಬಯಸಿ ಸಮರಕ್ಕೆ ಸಜ್ಜಾಗಿಹರು. ಭೂಮಿಲಿ ವಿಭಾಗ ಬಯಸಿ ಸಮರಕ್ಕೆ ಸಜ್ಜಾಗಿಹರು. ಇವರಳು ಸಹೋದರ ತನ ವಿಹುದೆಪೇ, ಇವರಳು ಸಹೋದರ ತನ ವಿಹುದೆಪೇ, ಇವರಳು ಸಹೋದರ ತನ ವಿಹುದೆಪೇ. ಸುಧವರ್ಮ, ಬಲಭದ್ರ ದೇವ, ಒಂದೇ ಕುಲದೋಲ್ದೆನಿಸಿ ಕೂಡಿ ಬಾಳಲಿಕ್ಕಿಸದೆ, ಒಂದೇ ಕುಲದೋಲ್ದೆನಿಸಿ ಕೂಡಿ ಬಾಳಲಿಕ್ಕಿಸ ಸ್ವಾನ ಮಾತಾಳರಂತೆ ಕಚ್ಚಾಡ ತೊಡೈಹರು. ಸ್ವಾನ ಮಾತಾಳರಂತೆ ಕಚ್ಚಾಡ ತೊಡೈಹರು. ಇವರಳು ಸಹೋದರ ತನ ವಿರುದೆಪೇ, ಇವರಳು ಸಹೋದರ ತನ ವಿರುದೆಪೇ, ಇವರಳು ಸಹೋದರ ತನ ವಿರುದೆಪೇ. ಬಲಭದ್ರ ದೇವ, ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ಪೀತಾಮನು ಆಳಲು ಬಯಸಿದೋರ್ಗಡೆ, ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ಪೀತಾಮರು ಆಳಲು ಬಯಸಿದೋರು. ಭರತನಾಡಲಿಯಿಂದ ಅನಾವರ್ತ ಆವರಿಸುತ್ತಿದ್ದೆ, ಭರತನಾಡಲಿಯಿಂದ ಅನಾವರ್ತ ಆವರಿಸುತ್ತಿದ್ದೆ. ಗಜಾನನ ಏಳಿಗೆ ಮರದ ಅಜಾಗ್ರತೆ ಕುಜನರಿವರು. ಗಜಾನನ ಏಳಿಗೆ ಮರದ ಅಜಾಗ್ರತೆಯ ಕುಜನರಿವರು. ಇವರಳು ಸಹೋದರ ತನ ವಿರುದೆಪೇ, ಇವರಳು ಸಹೋದರ ತನ ವಿರುದೆಪೇ. ಒಂದೇ ಕುಲದೋಲ್ದೆನಿಸಿ ಕೂಡಿ ಬಾಳಲಿಕ್ಕಿಸದೆ, ಒಂದೇ ಕುಲದೋಲ್ದೆನಿಸಿ ಕೂಡಿ ಬಾಳಲಿಕ್ಕಿಸ ಸ್ವಾನ ಮಾತಾಳರಂತೆ ಕಚ್ಚಾಡ ತೊಡೈಹರು. ಸ್ವಾನ ಮಾತಾಳರಂತೆ ಕಚ್ಚಾಡ ತೊಡೈಹರು. ಇವರಳು ಸಹೋದರ ತನ ವಿರುದೆಪೇ,